ಹಾಯ್ ನಮಸ್ಕಾರ ವೀಕ್ಷಕರೇ, ವೆಲ್ಕಮ್ ಟು ಆಲ್ ಈಸ್ ವೆಲ್ ಚಾನಲ್. ನಾನಿವತ್ತಿನ ವಿಡಿಯೋಲಿ ಒನಿಡಾ 9 kgsದು ವಾಷಿಂಗ್ ಮಿಷಿನ್ನ ಹೇಗೆ ಯೂಸ್ ಮಾಡಬೇಕು ಅಂತ ಒಂದು ಸಣ್ಣ ಡೆಮೋನ ತೋರಿಸ್ಕೊಡ್ತೀನಿ. ಅಷ್ಟಕ್ಕೂ ಮುಂಚೆ ನೀವೇನಾದರೂ ಈ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ದೀರಾ ಅಂದರೆ ಈ ಕೂಡಲೇ ಹೋಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲೇ ಇರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಇನ್ಯಾಕೆ ತಡ ಮಾಡಿದೆ ವಿಡಿಯೋ ಒಳಗೆ ಹೋಗೋಣ ಬನ್ನಿ. ಇದು ನಮಗೆ ವಾಟರ್ ಇನ್ಲೆಟ್. ಇದನ್ನು ನಾವು ಟ್ಯಾಪ್ಗೆ ಫಿಕ್ಸ್ ಮಾಡ್ಕೊಳ್ಬೇಕು ಮತ್ತು ಎಷ್ಟು ವಾಟರ್ ಬೇಕೋ ಅಷ್ಟು ಬಿಟ್ಕೊಳ್ಬೇಕಾಗತ್ತೆ. ಇದು ಬಂದು ವಾಟರ್ ಔಟ್ಲೆಟು. ಇದು ನಾವು ಬಟ್ಟೆ ವಾಶ್ ಆದ ನಂತರ ಮಾತ್ರ ನಾವು ಇದನ್ನು ತೆಗೆದುಕೊಳ್ಬೇಕಾಗತ್ತೆ, ಇಲ್ಲಾಂದರೆ ಹಾಗೆ ಇಟ್ಕೊಳ್ಬೇಕು. ಆ್ಯಂಡ್ ಇದು ಕ್ಯಾಪ್ ನಾವು ಈ ಥರ ಓಪನ್ ಮಾಡ್ಕೊಳ್ಬೋದು. ಇಲ್ಲಿ ಒಂದು 9 kgಯಷ್ಟು ಬಟ್ಟೆನ ಹಾಕ್ಕೊಳ್ಬೋದು. ಮತ್ತು ನಾವು ಲಿಕ್ವಿಡ್ ಅಥವಾ ಡಿಟರ್ಜೆಂಟ್ ಏನನ್ನ ಯೂಸ್ ಮಾಡ್ತೀವಿ ಅದನ್ನು ಇದರೊಳಗಡೆನೆ ಹಾಕ್ಕೊಳ್ಬೇಕಾಗತ್ತೆ ಡೈರೆಕ್ಟ್. ಇಲ್ಲಿ ನಮಗೆ ನಾರ್ಮಲ್ ಮತ್ತು ಹೆವಿ 2 ಆಪ್ಷನ್ಸ್ ಮಾತ್ರ ಇರುತ್ತೆ. ಹೆವಿ ಮತ್ತು ಗಲೀಜಾದಾಗ ಹೆವಿಗೆ ಇಟ್ಕೊಳ್ಬೇಕಾಗತ್ತೆ. ಡ್ರೈನ್ ಬಂದು ನಾವು ಬಟ್ಟೆ ವಾಶ್ ಆದ ನಂತರ ಸ್ವಲ್ಪ ಬಟ್ಟೆ ಹಾರಿಸೋದಕ್ಕೋಸ್ಕರ ನಾವು ಡ್ರೈನ್ನ ಯೂಸ್ ಮಾಡ್ಕೊಳ್ಬೇಕಾಗತ್ತೆ. ಆ್ಯಂಡ್ ನಮಗಿಲ್ಲಿ 3, 6, 9, 12, 15 ಈ ಥರ ವಾಶ್ ಟೈಮರ್ನ ಕೊಟ್ಟಿದ್ದಾರೆ. ನಾರ್ಮಲಾಗಿ ಒಂದು 15 ನಿಮಿಷನಾದರೂ ನಾವು ಹಾಕ್ಕೊಳ್ಬೇಕಾಗತ್ತೆ. ಆ್ಯಂಡ್ ಇಲ್ಲಿ ನಾವು ವೈಟ್ ಬಟ್ಟೆ ಅಥವಾ ಕಲರ್ ಹೋಗೋದನ್ನು ಆ ಥರ ಸೆಪ್ರೇಟಾಗಿ ಹಾಕ್ಕೊಳ್ಬೇಕಾಗತ್ತೆ. ಆ್ಯಂಡ್ ತುಂಬ ಹೆವಿ ಗಲೀಜೇನಾದರೂ ಆಗಿದ್ದರೆ ಕಾಲರ್ ಹತ್ರ ಹಂಗೆ ಸ್ವಲ್ಪ ಬ್ರಷ್ ಮಾಡಿ ಹಾಕ್ಕೊಳ್ಬೇಕಾಗತ್ತೆ. ಯಾಕಂದರೆ ಇದು ಮ್ಯಾನ್ಯುವಲ್ ವರ್ಕ್ ಆಗಿರೋದ್ರಿಂದ ನಾವು ಡೈರೆಕ್ಟ್ ನಾರ್ಮಲ್ ಮಿಷಿನ್ಸಲ್ಲಿ ಹಾಕ್ಕೊಳ್ಳೋ ಥರ ಎಲ್ಲ ಬಟ್ಟೆ ಹಂಗೆ ಹಾಕೋಕ್ಕಾಗಲ್ಲ. ಸ್ವಲ್ಪ ಕಾಲರ್ ಹತ್ರ ನಾವು ಇದನ್ನು ವಾಶ್ ಬ್ರಷ್ ಮಾಡಿ ಹಾಕ್ಕೊಳ್ಬೇಕಾಗತ್ತೆ. ಆ್ಯಂಡ್ ಇದು ನೋಡಿದ್ರಲ್ಲ ತುಂಬ ಚಿಕ್ಕದಾಗಿರೋದ್ರಿಂದ ಆರಾಮಾಗಿ ನಾವು ಇದನ್ನು ಕ್ಯಾರಿ ಮಾಡ್ಕೊಳ್ಬೋದು. ನಾರ್ಮಲಾಗಿ ದೊಡ್ಡ ವಾಷಿಂಗ್ ಮಿಷಿನ್ಸ್ಗೆ 2-3 ತೊಗೊಂಡು ಹೋಗಬೇಕಾಗತ್ತೆ. ಬಟ್ ಇದನ್ನು ನಾವು ಒಬ್ಬರೇ ತೊಗೊಂಡೋಗಿ ಕ್ಯಾರಿ ಮಾಡ್ಕೋಬೋದು. ತುಂಬ ಚಿಕ್ಕದಾಗಿರೋದ್ರಿಂದ ನಾವು ಮನೆ ಹೊರಗಾದರೂ ಇಟ್ಕೊಳ್ಬೋದು, ಮನೆ ಒಳಗಡೆನೂ ಇಟ್ಕೊಳ್ಬೋದು. ತುಂಬ ಈಸಿಯಾಗಿ ನಾವು ಕ್ಯಾರಿ ಮಾಡ್ಬೋದು ಇದನ್ನು. ನೋಡಿದ್ರಲ್ಲ ವೀಕ್ಷಕರೇ, ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಥ್ಯಾಂಕ್ ಯು.